ನಿಜಾಮಿಯಾ ಕಾಂಪೌಂಡಲ್ಲಿ ಒಂದು 3-4 ಶಾಲೆಗಳು ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ. ವಿಶೇಷವಾಗಿ ಬಾಲಕಿಯರಿಗೆ ಅಂತ ಹೇಳಿ ಫಸ್ಟ್ ಕ್ಲಾಸ್ ಆಗಿರುವಂಥ ಬಿಲ್ಡಿಂಗ್ ಎಲ್ಲ ಇದೆ. ಅಡ್ಮಿಷನ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಮೌಲಾನಾ ರೆಸಿಡೆನ್ಷಿಯಲ್ಸ್ ಇದು ಸ್ಪೆಷಲ್ ಸ್ಕೂಲ್ ಕೂಡ ಈ ಕ್ಯಾಂಪಸ್ಸಲ್ಲಿದೆ. ಒಂದು ಪ್ರೌಢಶಾಲೆ ಇದೆ, ಒಂದು ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಮಾಧ್ಯಮದ್ದು ಇದೆ. ಎಲ್ಲ ತರಹದ ಶೈಕ್ಷಣಿಕ ಚಟುವಟಿಕೆಗಳನ್ನು ಇಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ಅನುಕೂಲಗಳು ಇದೆ. ಅದ್ಭುತವಾದಂಥ ಒಂದು ಕ್ಯಾಂಪಸ್ ಸಿದ್ಧ ಆಗ್ತಾ ಇದೆ. ಮಾನ್ಯ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಹಿರಿಯರು ತುಂಬ, ಅದರಲ್ಲೂ ವಿಶೇಷವಾಗಿ ಇವರು ನಮ್ಮ ಅಪ್ಪುದಾದ ಅವರು ಬಹಳ ಇಂಟ್ರೆಸ್ಟ್ ತಗೊಂಡು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇದನ್ನು ಬದಲಾವಣೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈಗ ಕಳೆದ 1-1.5 ತಿಂಗಳ ಹಿಂದೆ ನಾನು ನೋಡಿದ್ದೆ ಕ್ಯಾಂಪಸ್ನ. ಅದು ತೀರಾ ಕೆಟ್ಟದಾಗಿತ್ತು. ವಿಶೇಷವಾಗಿ ಪರೀಕ್ಷೆ ಸಂದರ್ಭದಲ್ಲಿ ನಾನು ಬಂದಾಗ ಬೈದು ಹೋಗಿದ್ದೆ. ಆದರೆ ಇವಾಗ ನೋಡ್ತಾ ಇದ್ದರೆ ಬಹಳಷ್ಟು ಬದಲಾವಣೆಗಳ ಕಂಡುಕೊಂಡಿದ್ದೀವಿ. ಎಲ್ಲ ಕಟ್ಟಡಗಳಿಗೆ ಬಣ್ಣ ಆಗಿದೆ. ವಿಶೇಷವಾಗಿ ಟ್ರೈ ಕಲರ್ಸ್ದು ಅದನ್ನು ಪೇಂಟ್ ಮಾಡಿದ್ದಾರೆ, ಫ್ಲಾಗ್ ಪೋಲ್ ಮಾಡ್ಕೊಂಡಿದ್ದಾರೆ, ಕುಡಿಯೋ ನೀರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ BU ಕಾಲೇಜಿನವ್ರಿಗೆ ವಿದ್ಯುತ್ ಶಕ್ತಿ ಸಂಪರ್ಕ ಕಳೆದು ಹೋಗಿ ತುಂಬ ವರ್ಷಗಳಾಗಿತ್ತು. ವಿಶೇಷವಾಗಿ ಅದನ್ನು ಕಾರ್ಪೊರೇಷನ್ನವರು ಸಹಕಾರ ಪಡ್ಕೊಂಡು ಮೂಡ ಚೆಸ್ಕಾಮ್ನವರ ಬೆಂಬಲ ಪಡ್ಕೊಂಡು ಪೂರ್ಣ ವಿದ್ಯುತ್ ಶಕ್ತಿಯನ್ನು ಅಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈ ಸದ್ಯದಲ್ಲಿ ಒಂದು ಶೌಚಾಲಯಕ್ಕೆ ಒಂದು ಸಮಸ್ಯೆ ಇದೆ. ಈಗಾಗಲೇ ಶೌಚಾಲಯದ ಸಾಕಷ್ಟು ಯೂನಿಟ್ಗಳಿದ್ದಾವೆ. ಅದು ಸ್ವಲ್ಪ ಒಂದು ಸಣ್ಣ ಪುಟ್ಟ ರಿಪೇರಿಗಳು ಮಾಡಿಕೊಂಡು ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಅದನ್ನ ಎಲ್ಲ ಮಕ್ಕಳಿಗೂ ಅನುಕೂಲಕ್ಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಸರ್, ಇದೇ ಥರ ಕಂಟಿನ್ಯೂ ಇರಬೇಕು, ಗ್ರೀನು ಎಲ್ಲ ಕ್ಲೀನಿಂಗ್ ಎಲ್ಲ, ಇದಕ್ಕೆ ಏನು ಹೇಳಬೇಕು ಅಂತ ಸ್ಟೂಡೆಂಟ್ಸು ಈಗ ನಮ್ಮ ಇಲ್ಲಿರುವಂಥ ಎಲ್ಲ ಈಗ ಸ್ಕೂಲ್ಸ್ನ ಹೆಡ್ ಮಾಸ್ಟರ್ಸ್ ಇದ್ದಾರೆ, ಪ್ರಿನ್ಸಿಪಾಲ್ಸ್ ಇದ್ದಾರೆ, ಅವರೆಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊತೀನಿ ಈ ಕ್ಯಾಂಪಸ್ಸನ್ನು ತುಂಬ ಕ್ಲೀನಾಗಿ ಇಟ್ಕೊಂಡು ಇಲ್ಲಿ ಒಂದಷ್ಟು ಗ್ರೀನರೀಸ್ ಇರೋ ಹಾಗೆ, ಮತ್ತು ಏನು ಇದು ವಾಕ್ ಪಾತ್ ಮಾಡಿದ್ದಾರೆ ಇದನ್ನ ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳೋ ಹಾಗೆ ಅವರು ನಿರ್ವಹಣೆ ಮಾಡ್ತಿದ್ದಾರೆ. ಈಗಾಗಲೇ ಅವರು ಎಲ್ಲ ಗಿಡಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳೋ ಹಾಗೆ ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಇದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ಇದನ್ನು ಚೆನ್ನಾಗಿ ಡೆವಲಪ್ ಮಾಡಿಕೊಂಡು ಒಂದು ಉತ್ತಮವಾದಂಥ ಶಾಲೆ ನಮ್ಮ ಈ ಏರಿಯಾದಲ್ಲಿ ಆಗೋ ಹಾಗೆ ಈ ಕ್ಯಾಂಪಸ್ಸನ್ನು ರೂಪಿಸ್ತೀವಿ. ಇದೇ ಥರ ಗೌರ್ಮೆಂಟ್ ವಿಶೇಷವಾಗಿ ನಮ್ಮ ಪ್ರೊಫೆಸರ್ ಸಾಹೇಬರು ಬಹಳಷ್ಟು ಅವ್ರಿಗೆ ಆಸಕ್ತಿ ಈ ನಮ್ಮ NR ಎಜುಕೇಷನ್ ಡೆವಲಪ್ಮೆಂಟ್ ಕಮಿಟಿನ ಮುಖಾಂತರ ಬಹಳಷ್ಟು ಶಾಲೆಗಳಲ್ಲಿ ಎಲ್ಲೆಲ್ಲಿ ಕಲಿಕೆಯಲ್ಲಿ ಹಿಂದುಳಿದಿದೆ, ಎಲ್ಲೆಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದೆ, ಇದೆಲ್ಲವನ್ನು ಗಮನಿಸಿ ನಮ್ಮಗಳ ಗಮನಕ್ಕೂ ತಂದು ಅವರು ಕೂಡ ವೈಯಕ್ತಿಕವಾಗಿ ಇಂಟ್ರೆಸ್ಟ್ ತಗೊಂಡು ಶಾಸಕರ ಮಾರ್ಗದರ್ಶನದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಈ ಥರದೊಂದು ಮಾರ್ಪಾಟನ್ನು ಮಾಡಬೇಕು, ಬದಲಾವಣೆಯನ್ನು ತರಬೇಕು, ಅದರಲ್ಲೂ ಗುಣಾತ್ಮಕ ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಅವರು ತುಂಬ ಶ್ರಮ ಹಾಕ್ತಿದ್ದಾರೆ. ಇಲಾಖೆ ಸಂಪೂರ್ಣವಾಗಿ ಜೊತೆಯಲ್ಲಿದೆ. ನಾವೆಲ್ಲ ಶಾಲೆಗಳನ್ನು ಒಳ್ಳೆ ರೀತಿಯಲ್ಲಿ ರೂಪಿಸೋಣ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಅವ್ರ ಜೊತೆಗೆ ಕೈ ಜೋಡಿಸೋಕ್ಕೆ ಸಿದ್ಧ ಇದ್ದೀನಿ. ನಮ್ಮೆಲ್ಲ ಸ್ಟಾಫ್ ಕೂಡ ಇಲ್ಲಿ ಇದನ್ನು ಚೆನ್ನಾಗಿ ಉಪಯೋಗಿಸ್ಕೊತೀವಿ, ನಾವು ಕೂಡ ಸಹಕರಿಸ್ತೀವಿ, ಇದನ್ನು ಚೆನ್ನಾಗಿ ನಿರ್ವಹಣೆ ಮಾಡ್ತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಈಗ ಸರ್, ಸ್ಕೂಲ್ ಎಲ್ಲ ಸ್ಟಾರ್ಟ್ ಆಗಿದೆ ಸರ್. 1 to 6 ಯಾವಾಗ ಸ್ಟಾರ್ಟ್ ಆಗ್ಬೋದು, ಆಮೇಲೆ ಹೆಂಗೆ ಬರಬೇಕು, ನಮ್ಮ ಪೇರೆಂಟ್ಸ್ಗಳು ಏನು ಹೆದರ್ಕೋಬಾರ್ದು, ಮಕ್ಕಳು ಕಲಿಸ್ಬೇಕು, ಅದ್ರ ಬಗ್ಗೆ ಏನು? ಈಗಾಗಲೇ ಕಳೆದ ತಿಂಗಳು 23ನೇ ತಾರೀಕಿನಿಂದ 9th, 10th, 11th, 12th PUC ಮತ್ತು ಹೈಸ್ಕೂಲಲ್ಲಿ 9th, 10th ಕ್ಲಾಸಸ್ ಶುರುವಾಗಿತ್ತು. ವಿಶೇಷವಾಗಿ ನಮ್ಮ ವಲಯದಲ್ಲಿ 65 to 70% ಅಟೆಂಡೆನ್ಸು ಹೈಸ್ಕೂಲ್ ಮತ್ತು PUನಲ್ಲಿತ್ತು. ಸೊ ಈಗ ಮೊನ್ನೆ 6ನೇ ತಾರೀಕಿಂದ 6th, 7th ಅದು ಕೂಡ ಶುರುವಾಗಿದೆ. 6th, 7th, 8th ಸ್ಟ್ಯಾಂಡರ್ಡ್ಗೆ. ಅದರಲ್ಲೂ ಈಗ ಅಟೆಂಡೆನ್ಸು 52% ಇದೆ ನಮ್ಮ ಬ್ಲಾಕ್ ವಲಯದಲ್ಲಿ. ಸೊ ಪೇರೆಂಟ್ಸು ಧೈರ್ಯವಾಗಿ ಮಕ್ಕಳನ್ನು ಶಾಲೆಗೆ ಕಳಿಸೋದಕ್ಕೆ ಮನವಿ ಮಾಡ್ತೀನಿ. COVID-19 ಅದರ ಪ್ರಭಾವ ಇತ್ತು. ಈಗ ಸ್ವಲ್ಪ ಅದರ ಪ್ರಭಾವ ಕಡಿಮೆ ಆಗಿದೆ. ಹಾಗೆ ಕೋವಿಡ್ ಇದೆ ಅಂತ ಹೇಳಿ ಮಕ್ಕಳನ್ನು ಎಷ್ಟು ವರ್ಷ ಮನೇಲಿ ಇರಿಸ್ಕೊಳ್ಳೋಕ್ಕೆ ಸಾಧ್ಯ? ಅವರ ಶೈಕ್ಷಣಿಕ ಬದುಕು ಹಾಳಾಗ್ಬಿಡುತ್ತೆ. ಸೊ ಈ ಕಾರಣಕ್ಕೆ ಏನು ಕನಿಷ್ಠ ಪಕ್ಷ ನಾವು ಅನುಸರಿಸಬೇಕಾಗಿರುವಂಥ SOP ಏನಿದೆ ಅದನ್ನು ಪಾಲನೆ ಮಾಡಿಕೊಂಡು, ಮಾಸ್ಕನ್ನು ಕಡ್ಡಾಯವಾಗಿ ಹಾಕ್ಕೊಂಡು, ಸಾಮಾಜಿಕವಾಗಿ ಅಂತರ ಕಾಪಾಡಿಕೊಂಡು, ಕೈಗಳನ್ನ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಳೋ ರೀತಿಯಲ್ಲಿ ಅವರು ಅದನ್ನು ನಿರ್ವಹಣೆ ಮಾಡ್ಕೊಂಡು ಬಂದರೆ ಶಾಲೆಗಳಲ್ಲಿ ಯಾವುದೇ ರೀತಿಯ ಕೋವಿಡ್ ಹರಡುವಿಕೆ ಸಾಧ್ಯ ಇರಲ್ಲ. ಸೊ ಶಾಲೆಯಲ್ಲಿ ಎಲ್ಲ ತರಹದ ತಿಳುವಳಿಕೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಪೇರೆಂಟ್ಸು ಯಾರೆಲ್ಲ ಹಿಂಜರಿಯೋದು ಬೇಡ. ಈಗೇನು ಬರ್ತಾ ಇದ್ದಾರೆ ಮಕ್ಕಳು ಎಲ್ಲರೂ ಕೂಡ ಅವರು ಒಪ್ಪಿಗೆ ಪತ್ರನ ಕೊಟ್ಟು ಶಾಲೆಗೆ ಮಕ್ಕಳನ್ನ ಕರೆಸ್ಕೋತಾ ಇದ್ದಾರೆ. ತೀರಾ ಭಯ ಪಡೋವಂಥವರು ಒಂದು 10% ಮಕ್ಕಳು ಆನ್ಲೈನ್ ಕ್ಲಾಸಸ್ಸನ್ನು ಪ್ರಿಫರ್ ಮಾಡ್ತಾ ಇದ್ದಾರೆ. ಏನೇ ಆದ್ರೂ ಆನ್ಲೈನ್ ಕ್ಲಾಸ್ಗಿನ್ನ ಶಾಲೆಗೆ ಬಂದು ಕಲಿಯೋದು ತುಂಬ ಅದು ಹೆಚ್ಚು ಇಫೆಕ್ಟಿವ್ ಆಗುತ್ತೆ. ಹಾಗಾಗಿ ನಾನು ಎಲ್ಲ ಪೋಷಕರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಧೈರ್ಯವಾಗಿ ಮಕ್ಕಳನ್ನ ಶಾಲೆಗೆ ಕಳಿಸಿ. ಯಾವುದೇ ತರಹದ ತೊಂದರೆ ಆಗದ ಹಾಗೆ ನಾವು ಇಲಾಖೆ ಪರವಾಗಿ ಪೂರ್ಣ ಪ್ರಮಾಣದಲ್ಲಿ ನಾವು ಎಲ್ಲ ಎಚ್ಚರಿಕೆಯನ್ನು ತಗೊಂಡು ಶಾಲೆಗಳಲ್ಲಿ ಮಕ್ಕಳಿಗೆ ಕಲಿಕೆಯನ್ನು ಆಗೋ ಹಾಗೆ ಮಾಡ್ಕೋತೀವಿ. ಅದು ನಮ್ಮ ಹೊಣೆಗಾರಿಕೆ. ಧೈರ್ಯವಾಗಿ ಮಕ್ಕಳನ್ನ ಕಳಿಸಿ ಅಂತ ನಾನು ಮತ್ತೊಮ್ಮೆ ಎಲ್ಲ ಪೋಷಕರಿಗೆ ಮನವಿ ಮಾಡ್ತೀನಿ.
ತುಂಬ ಥ್ಯಾಂಕ್ ಯು ಸರ್, ತುಂಬ ಥ್ಯಾಂಕ್ ಯು.